ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಚಾನಲ್. ಇವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ಇವತ್ತು ಇನ್ಸ್ಟಾಲೇಷನ್ ಮಾಡ್ತಾ ಇರೋದು 500 ಲೀಟ್ರ್ ಸುಪ್ರೀಂ ಸೋಲಾರ್ ವಾಟರ್ ಹೀಟರ್. ಸಿಕ್ಕಾಪಟ್ಟೆ ವೆಯ್ಟ್ ಇರೋದ್ರಿಂದ ಒಳಗಡೆಯಿಂದ ತರೋಕ್ಕಾಗೋದೇ ಇಲ್ಲ. ಅದಕ್ಕೋಸ್ಕರ ಹಗ್ಗ ಕಟ್ಟಿ ಲಿಫ್ಟ್ ಮಾಡ್ತಿದ್ದೀವಿ. ಅಲ್ಲಿ ಗೇಟಿಂದ ಶೀಟ್ ಮೇಲೆ ಲಿಫ್ಟ್ ಮಾಡಿ, ಶೀಟಿಂದ ಟೆರೆಸ್ ಮೇಲೆ ಲಿಫ್ಟ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು 500 ಲೀಟ್ರ್ ಎಷ್ಟು ವೆಯ್ಟ್ ಇರುತ್ತೆ ಅಂತ. ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಯಾಕೆಂದರೆ ಈಗ ಮುಂಚೆಲ್ಲ ಸ್ಟೀಲ್ ಬರ್ತಾಯಿತ್ತು, ಈಗೆಲ್ಲ ಇನ್ನರ್ ಟ್ಯಾಂಕ್ ಗ್ಲಾಸ್ ಲೈನ್ ಮಾಡಿದ್ದಾರೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ನೋಡ್ತಾ ಇರ್ಬೋದು ನಮ್ಮವರೊಬ್ಬರು ಸ್ಟ್ಯಾಂಡ್ ಫಿಟ್ ಮಾಡ್ತಿದ್ದಾರೆ. ಇದು ಓವರ್ ಹೆಡ್ ಟ್ಯಾಂಕು. ಓವರ್ ಹೆಡ್ ಅಂದರೆ ಸೋಲಾರ್ಗಿಂತ ಸ್ವಲ್ಪ ಹೈಟ್ ಇರಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ ಪ್ಲಂಬಿಂಗ್ ಕೆಲಸ ಮಾಡ್ತಿದ್ದಾರೆ. ನಾವು ಸೋಲಾರ್ ಇನ್ಸ್ಟಾಲೇಷನ್ ಮಾಡ್ತಿದ್ವಿ. ನಮ್ಮದು ಸೋಲಾರ್ ಅಷ್ಟೇ ಇನ್ಸ್ಟಾಲೇಷನ್ನು, ಉಳಿದಿದ್ದೆಲ್ಲ ಅವ್ರು ಮಾಡ್ಕೊತಾರೆ. ನೋಡ್ತಾ ಇರ್ಬೋದು ನಿಮಗೆ ಆ ಕಡೆ ಲಾಸ್ಟು ಈ ಕಡೆ ಲಾಸ್ಟು ಟ್ಯೂಬ್ನ ಇನ್ಸ್ಟಾಲೇಷನ್ ಮಾಡಿ ಮೆಜರ್ಮೆಂಟ್ ನೋಡ್ಕೊತೀವಿ, ಅಂದರೆ ಕರೆಕ್ಟ್ ಆಗುತ್ತೋ ಇಲ್ಲ ಅಂತ ಟ್ಯೂಬ್ನ. ಆಮೇಲೆ ಸ್ಟ್ಯಾಂಡ್ನ ಇದು ಯಾವುದು ಬೋಲ್ಟ್ ಟೈಟ್ ಮಾಡಿಬಿಟ್ಟು ಉಳಿದಿರುವ 36 ಟ್ಯೂಬ್ನ ಇನ್ಸ್ಟಾಲೇಷನ್ ಮಾಡ್ತಿದ್ದೀವಿ. ನೋಡ್ತಾ ಇರ್ಬೋದು. ಹಾಗೆ ಶಿವಮೊಗ್ಗ ಸುತ್ತಮುತ್ತ ಯಾರಿಗಾರು ಸೋಲಾರ್ ವಾಟರ್ ಹೀಟರ್ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ. ಹಾಗೆ ನೋಡ್ತಾ ಇರ್ಬೋದು ಇದು ಆಲ್ರೆಡಿ ಫಿನಿಶ್ ಆಯ್ತಾ ಬಂತು. ಒಟ್ಟು 38 ಟ್ಯೂಬ್ ಬರುತ್ತೆ. ಆ ಟ್ಯೂಬು ಭಾಳ ಹುಷಾರಲ್ಲಿ ಇನ್ಸ್ಟಾಲೇಷನ್ ಮಾಡಬೇಕು. ಇಲ್ಲಾಂದರೆ ಟ್ಯೂಬ್ ಹೊಡೆದೋದ್ರೆ ಮತ್ತೆ ಸೈಟಲ್ಲಿ ಇರೋಲ್ಲ. ಮತ್ತು ನಾವು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಗೆ ಹೋಗಿ ತರಬೇಕಾಗುತ್ತೆ. ನಮ್ಮ ಶಾಪಲ್ಲಿ ಹೋಗಿ ತರಬೇಕಾಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಫಿನಿಶ್ ಆಯಿತು ನೋಡಿ. ಒಟ್ಟು 38 ಟ್ಯೂಬ್ ಇನ್ಸ್ಟಾಲೇಷನ್ ಆಯಿತು. ಸುಪ್ರೀಂ ಸೋಲಾರ್ ಬೆಸ್ಟ್ ಇದೆ. ಯಾರಿಗಾರು ಶಿವಮೊಗ್ಗ ಸುತ್ತ ಬೇಕಾದರೆ ಸಂಪರ್ಕಿಸಿ. ಹಾಗಾದರೆ ಇನ್ನೊಂದು ನನ್ನ ಪರ್ಸ್ನಲ್ ಮಾಹಿತಿ ಏನಂದರೆ, ಶಿವಮೊಗ್ಗದ ಸುತ್ತಮುತ್ತ ಯಾರಿಗಾದರೂ ಬೇಕಾದರೆ ಕರೆ ಮಾಡಿ. ಇನ್ನೊಂದು ವಿಷಯ ಏನಂದರೆ, ಸೋಲಾರ್ ಹಾಕಿಸಿ ದೇಶ ಉಳಿಸಿ. ಯಾಕೆಂದರೆ ಸೋಲರಿಂದ ಭಾಳ ಉಪಯುಕ್ತ ಇದೆ. ಅದನ್ನು ಹಾಕ್ಸ್ತಾರನ್ನ ನೀವು 4 ಜನ ಕೇಳಿಬಿಟ್ಟು ಇನ್ಸ್ಟಾಲೇಷನ್ ಮಾಡಿ. ಯಾಕೆಂದರೆ ಇದು ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟು. ನೀವು ಕಾರ್ ತಗೊಳ್ಳಿ, ಮನೆ ಕಟ್ಟಿ, ಬೈಕ್ ತಗೊಳ್ಳಿ, ಅವೆಲ್ಲ ಇನ್ವೆಸ್ಟ್ಮೆಂಟ್ ಅಲ್ಲ. ಇದು ಇನ್ವೆಸ್ಟ್ಮೆಂಟ್. ಅಂದರೆ ROI ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ. ವಾಪಸ್ ನಿಮಗೆ ಬರುತ್ತೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ವೆರಿ ಮಚ್.